ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ವೇದ. ಐ ಹೋಪ್ ಯುವರ್ ಆಲ್ ಸೇಫ್ ಆ್ಯಂಡ್ ಹೆಲ್ದಿ ಅಟ್ ಹೋಮ್. ಇವತ್ತಿನ ನನ್ನ ವಿಡಿಯೋದಲ್ಲಿ 10 ಕ್ವಿಕ್ ಹೆಲ್ದಿ ಹ್ಯಾಕ್ಸ್ನ ತೋರಿಸ್ತಾ ಇದ್ದೀನಿ. ಡೈಲಿ ಲೈಫ್ನಲ್ಲಿ ನಮಗಾಗುವಂಥ ಚಿಕ್ಕ ಪುಟ್ಟ ಹೆಲ್ತ್ ಪ್ರಾಬ್ಲಮ್ಸ್ಗೆ ನಾವೇ ಯಾವ ರೀತಿ ಸೊಲ್ಯೂಷನ್ಸ್ನ ಹುಡ್ಕೋಬೋದು ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಆಗಿರುತ್ತೆ. ಐ ಥಿಂಕ್ ದಿಸ್ ವಿಡಿಯೋ ಇಸ್ ವೆರಿ ಯೂಸ್ಫುಲ್ ಟು ಯು ಆಲ್ ಗೈಸ್. ನಾವ್ ಕಮ್ ಲೆಟ್ಸ್ ಸಿ ದ ವಿಡಿಯೋ. ನಿಮ್ಮ ಕಿವಿಯನ್ನು ಬೆರಳಿನಿಂದ ಕೆರೆಯೋದ್ರಿಂದ ಗಂಟಲಿನ ತುರಿಕೆ ಕಡಿಮೆಯಾಗುತ್ತದೆ. ನಿಮಗೆ ನಿದ್ದೆ ಬರ್ತಾ ಇಲ್ಲ ಅನ್ನೋದಾದರೆ ನೀವು ಕಣ್ಗಳನ್ನ 1 ನಿಮಿಷದ ಕಾಲ ಫಾಸ್ಟ್ ಆಗಿ ಬ್ಲಿಂಕ್ ಮಾಡಿದ್ರೆ ಬೇಗ ನಿದ್ದೆ ಬರುತ್ತೆ. ನಿಮಗೆ ಮೈಗ್ರೇನ್ ಪ್ರಾಬ್ಲಮ್ ಇದ್ದರೆ ನಿಮ್ಮ ಕೈಗಳನ್ನ ಐಸ್ ವಾಟರ್ನಲ್ಲಿ ಅದ್ದಿ ಅದನ್ನು ಮೇಲೆ ಕೆಳಗೆ ಹಾಡಿಸೋದ್ರಿಂದ ಮೈಗ್ರೇನಿಂದ ಹೊರಬರ್ಬೋದು. ನಿಮಗೆ ಅಸಿಡಿಟಿ ಅಥವಾ ಮೌತ್ ಅಲ್ಸರ್ ಇದ್ದರೆ ತುಳಸಿ ಅಥವಾ ಪುದೀನ ಎಲೆಗಳನ್ನ ತಿನ್ನೋದ್ರಿಂದ ಈ ಪ್ರಾಬ್ಲಮಿಂದ ಹೊರಬರ್ಬೋದು. ಒಂದು ದಿನಕ್ಕೆ 5 ಗ್ಲಾಸ್ ಅಷ್ಟು ಗ್ರೀನ್ ಟೀನ ಕುಡಿಯೋದ್ರಿಂದ ಬೆಳ್ಳಿ ಫ್ಯಾಟ್ನ ವೇಗವಾಗಿ ಕಡಿಮೆ ಮಾಡ್ಕೋಬಹುದು. 15 ನಿಮಿಷ ಮನಸ್ಫೂರ್ತಿಯಾಗಿ ನಗೋದ್ರಿಂದ 2 ಗಂಟೆಗಳ ಕಾಲ ನಿದ್ದೆ ಮಾಡಿದಷ್ಟು ಹೆಲ್ತ್ ಬೆನಿಫಿಟ್ಸು ಸಿಗುತ್ತೆ. ನಿಮ್ಮ ನಾಲಿಗೆಯಿಂದ ಹಲ್ಲುಗಳನ್ನು ಒತ್ತಿ ಹಿಡಿಯೋದ್ರಿಂದ ಸ್ನೀಸಿಂಗ್ ಅಕ್ಷಿ ಬರೋದು ಕಡಿಮೆ ಆಗುತ್ತೆ. ಮಧ್ಯಾಹ್ನದ ಸಮಯದಲ್ಲಿ ಮಲಗೋದ್ರಿಂದ ನಿಮ್ಮ ಮೆಮೊರಿ ಪವರ್ನ ಇಂಪ್ರೂವ್ ಮಾಡ್ಕೋಬೋದು, ಹಾಗೆ ಹಾರ್ಟ್ ಡಿಸೀಸ್ನ ಡಿಕ್ರೀಸ್ ಮಾಡ್ಕೋಬೋದು. ನಿಮಗೆ ನಿದ್ದೆಯಿಂದ ಹೊರಬರೋಕ್ಕಾಗ್ತಾ ಇಲ್ಲ, ಡೈಸಿನೆಸ್ ಫೀಲ್ ಆಗ್ತಾ ಇದ್ರೆ ನಿಮ್ಮ ಕಾಲ್ಗಳನ್ನ ನೆಲಕ್ಕೆ ಟಚ್ ಮಾಡಿ ಇಟ್ಕೊಂಡು ಪಕ್ಕಕ್ಕೆ ಹೊರಳಿ ಮಲ್ಕೊಂಡ್ರೆ ಬೇಗ ನಿಮ್ಮ ಡೈಸಿನೆಸ್ಸು ಕಡಿಮೆ ಆಗುತ್ತೆ. ಜಿನಿಂಗ್ ಮ್ಯೂಸಿಕ್, ಸುಮಧುರ ಸಂಗೀತಗಳನ್ನ ಕೇಳೋದ್ರಿಂದ ನಿಮ್ಮ ಸ್ಟ್ರೆಸ್ಸಿಂದ ಹೊರಬರ್ಬೋದು. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತಲೇ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ಕೂಡ ಈ ಹೆಲ್ತ್ ಟಿಪ್ಸು ಬೆನಿಫಿಟ್ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ. ಹಾಗೆ ಕೆಳಗಡೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲೇ ಕಾಣ್ತಾ ಇರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ನಾನು ನನ್ನ ವಿಡಿಯೋಸ್ನಲ್ಲಿ ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋನು ನೀವು ನೋಡ್ಬೋದು. ವೇದಾಂತ್ ಯೋಗ ಆ್ಯಂಡ್ ನ್ಯೂಟ್ರಿಷನ್ ಡಯಟ್. ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಕೀಪ್ ಸಪೋರ್ಟಿಂಗ್.